श्री गुरुभ्यो नमः हरिः ओम सर्व विघ्नः प्रशमनम् सर्व सिद्धिकरम् परम् सर्व जीव प्रणेतारम् वंदे विजयतम् हरिम् करोतु मम कल्याणम् हरिर्हयमुकाभिदः गुरुश्च मध्वनामामे वरदोस्तु निरन्तरम् समाश्रयेत् गुरुम् भक्त्या महाविश्वासपूर्वकम् निक्षेपे सर्वभारांश्च गुरु श्री पादपंकजे माद्वागमार्त विशदीकरण प्रवीणो दुर्वादि गर्वगिरि वज्र वचो विनोदि श्री सत्य धर्म गुरुराट मयि सुप्रसन्नः भूयाध्यायस्य वरतः सकलार्थ वेदी। अत्यंत पवित्रवागिरुवंतह दिवस महाज्ञानिगळागिरुवंतह ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರುವಂತಹ ಸತ್ಯವರ ತೀರ್ಥರ ಕರಸಂಜಾತರು ಅವರ ಶಿಷ್ಯರು ಅವರಿಂದ ಆಶ್ರಮವನ್ನು ಸ್ವೀಕಾರ ಮಾಡಿರುವಂತಹ ಮಹಾಜ್ಞಾನಿ ವರೇಣ್ಯರಾಗಿರುವಂತಹ ಶ್ರೀ ಸತ್ಯಧರ್ಮ ತೀರ್ಥರ ಆರಾಧನೆಯ ಒಂದು ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೇವೆ. 33 ವರ್ಷಗಳಷ್ಟು ದೀರ್ಘವಾದ ಕಾಲ ಉತ್ತರಾದಿ ಮಠದ ಪೀಠವನ್ನು ಅಲಂಕರಿಸಿದಂತಹ ಮಹಾಜ್ಞಾನಿ ವರೇಣ್ಯರು ಅವರ ಚರಿತ್ರೆಯನ್ನ ಗುರುಚಂದ್ರ ಕಲೋದಯ ಅಂತ ಒಂದು ಗ್ರಂಥ ಇದೆ, ಮತ್ತು ಸತ್ಯಧೀರ ಸತ್ಯಧರ್ಮ ತೀರ್ಥ ಚರಿತಾಮೃತ ಚರಿತಂ ಅಂತ ಇದೆ, ನವರತ್ನ ವಂಶಜ ರತ್ನಮಾಲಿಕಾ ಅನ್ನುವಂತಹ ಗ್ರಂಥಗಳ ಮುಖಾಂತರವಾಗಿ ಅವರ ಚರಿತ್ರೆಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಬಹುದು. ಮಹಾಜ್ಞಾನಿಗಳಾಗಿರುವಂತಹ ಸತ್ಯ ವರತೀರ್ಥರಿಂದ ಆಶ್ರಮವನ್ನ ಸ್ವೀಕಾರ ಮಾಡಿದಂತಹ ಸತ್ಯ ಧರ್ಮತೀರ್ಥರು ವಿಶೇಷವಾದ ಪಾಂಡಿತ್ಯವನ್ನ ಪಡೆದಂತವರು, ಭಗವಂತನ ವಿಶೇಷ ಅನುಗ್ರಹ ಪಾತ್ರರು. ಅವರ ಒಂದು ವ್ಯಕ್ತಿತ್ವ ನೋಡೋದಾದ್ರೆ ನವರತ್ನ ಮನತನದಲ್ಲಿ ಜನಿಸಿದಂಥವರು. ಅಣ್ಣಯ್ಯಾಚಾರ್ಯರು ಪುರುಷೋತ್ತಮಾಚಾರ್ಯರು ಅಂತ ಅವರ ನಾಮವನ್ನು ಕರೀತಾರೆ. ಮಹಾಜ್ಞಾನಿಗಳು ನಮ್ಮ ಸತ್ಯವರ ತೀರ್ಥರಲ್ಲೇ ವಿಶೇಷವಾಗಿ ಅನುಗ್ರಹವನ್ನು ಪಡೆದವರು. ಅವರ ಚರಿತ್ರೆ ವಿಸ್ತಾರವಾಗಿರುವಂಥದ್ದು. ಅವರು ಆಶ್ರಮದ ನಂತರ ಮಹಾಮಹಾ ಕಾರ್ಯಗಳನ್ನು ಮಾಡಿದಂಥವರು. ಹೇಮಾವತಿ ತೀರದ ಹೊಳೆ ನರಸೀಪುರ ಸತ್ಯಧರ್ಮ ತೀರ್ಥರ ವಿಶೇಷವಾಗಿ ಕಾರ್ಯಕ್ಷೇತ್ರವಾಗಿರುವಂಥದ್ದು. ಇವರು ಹರಿಹರದಲ್ಲಿದ್ದಾಗ ದಿವಾನ್ ಪೂರ್ಣಯ್ಯ ಅಂತ ಮಹಾ ಮಂತ್ರಿ ಆಗಿದ್ದಂಥವರು ಮೈಸೂರು ಆಸ್ಥಾನದಲ್ಲಿ, ಅವರ ಒಂದು ಪ್ರಾರ್ಥನೆಯಂತೆ ಕಾರ್ತೀಕ ಕೃಷ್ಣ ದಶಮಿ ವಿಶೇಷವಾಗಿ ಅಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಮುಂಚೆ ಅದಕ್ಕೆ ಧರ್ಮಕ್ಷೇತ್ರ ಧರ್ಮಕ್ಷೇತ್ರ ಅಂತ ಹೆಸರಿತ್ತು. ವಿಶೇಷವಾಗಿ ಇವರ ಒಂದು ಸನ್ನಿಧಾನ ಪ್ರಭಾವದಿಂದ ಹೊಳೆ ನರಸೀಪುರ ನರಸಿಂಹ ಕ್ಷೇತ್ರ ವಿಶೇಷವಾಗಿ ಅವರು ಹೇಮಾವತಿ ಸ್ತೋತ್ರ ಮತ್ತು ನರಸಿಂಹ ಸ್ತೋತ್ರವನ್ನು ಮಾಡಿದ್ದಾರೆ. ಅಲ್ಲಿರುವಂತಹ ನರಸಿಂಹದೇವರ ಸ್ತೋತ್ರವನ್ನು ಮಾಡಿದ್ದಾರೆ. ಇವರ ಒಂದು ಮಹಾಮಹಿಮೆ ಶಿಷ್ಯ ಪರಂಪರೆಯೂ ಸಹಿತ ಬಹಳ ದೊಡ್ಡದಾಗಿರುವಂಥದ್ದು. ಇವರಿಂದ ಆಶ್ರಮವನ್ನು ಪಡೆದಿರುವಂತಹ ಸಾಕ್ಷಾತ್ ಅನುಜರು ಸತ್ಯ ಸಂಕಲ್ಪ ತೀರ್ಥರು ನವರತ್ನ ಶ್ರೀನಿವಾಸಾಚಾರ್ಯರು ಅಂತ ಪ್ರಖ್ಯಾತರಾಗಿರುವಂಥವರು, ನರಸಿಂಹ ಒಡೆಯರು, ಕಲ್ಲಾಪುರ ರಾಮಚಂದ್ರಾಚಾರ್ಯರು, ಹೀಗೆ ಹಲವಾರು ರಾಮಾಚಾರ್ಯರು, ದಿವಾನ್ ಪೂರ್ಣಯ್ಯನವರು ಇವರೆಲ್ಲ ಅವರ ಶಿಷ್ಯ ಪರಂಪರೆಯಲ್ಲಿ ಬಂದಿರುವಂಥವರು. ಮಹಾಜ್ಞಾನಿಗಳಾಗಿರುವಂತಹ ಸತ್ಯಧರ್ಮ ತೀರ್ಥರು ಸರಸ ವಾಗ್ಮಿಗಳು, ಪ್ರೌಢಶೈಲಿಯ ಗ್ರಂಥಕಾರರು. ಅವರು ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ. ಒಂದೆರಡು ಅವರ ಗ್ರಂಥಗಳ ಒಂದು ಪರಂಪರೆ, ಅವರ ಒಂದು ಸ್ತೋತ್ರವನ್ನು ನೋಡೋದಾದರೆ ಗಂಗಾಲಹರಿ, ಯದುವರ ಚರಿತಾಮೃತ ಲಹರಿ, ವಿರಹಿ ಮೋದ ಸುಧಾ, ಕವಿಕಂಠಮಣಿ, ಭಗವದ್ಭಜನಂ, ಹಿತೋಪದೇಶ, ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದಿದ್ದಾರೆ. ಶ್ರೀಪಾದುಕಾ ಸ್ತೋತ್ರ, ವಾದಿರಾಜರ ಸ್ತೋತ್ರ, ಅಂತರ್ಲಾಪಿಕ, ಆಶೀರ್ವಚನ, ಲಕ್ಷ್ಮೀ ನರಸಿಂಹ ಸ್ತೋತ್ರ, ಇದಕ್ಕೆ ಕಲಶಪ್ರಾಯವಾಗಿರುವಂಥದ್ದು ಶ್ರೀಮದ್ ಭಾಗವತಕ್ಕೆ ಟಿಪ್ಪಣಿಯನ್ನು ಬರೆದುಕೊಟ್ಟಿದ್ದಾರೆ. ಸುಂದರವಾಗಿರುವಂತಹ ಟಿಪ್ಪಣಿ. ಉದ್ಯೋಗ ವಿರಾಟ ಉದ್ಯೋಗ ಸಾರವಾನ್ ಅಂತ ಹೇಳದ ಹಾಗೆ ಉದ್ಯೋಗ ಪರ್ವಕ್ಕೆ ಟಿಪ್ಪಣಿ ಇದೆ. ತರಂಗಿಣಿ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ರಾಮಾಯಣ ಟಿಪ್ಪಣಿ ಇದೆ. ವಿಷ್ಣು ತತ್ವ ನಿರ್ಣಯ ಟೀಕಾ ಇದೆ. ಹೀಗೆ ನಮಕ ಚಮಕಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಹಲವಾರು ಗ್ರಂಥಗಳ ಪರಂಪರೆಯನ್ನ ಅವರ ಒಂದು ವ್ಯಾಖ್ಯಾನದಲ್ಲಿ ಅದ್ಭುತವಾಗಿ ನಾವು ಕಾಣಬಹುದು. ಇನ್ನು ಅವರ ಮಹಾಮಹಿಮೆಯನ್ನ ನೋಡೋದಾದ್ರೆ ಸಂತತಿ ಹೀನನಾಗಿರುವಂತಹ ಕೊಲ್ಲಾಪುರದ ಮಹಾರಾಜನಿಗೆ
ಪುತ್ರೋತ್ಸವ ಆಗೋ ಹಾಗೆ ಅನುಗ್ರಹವನ್ನು ಮಾಡಿದ್ದಾರೆ. ಒಂದು ದಿವಸ ಇವರು ಪಾಠ ಪ್ರವಚನ ಮಾಡುವಂತಹ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಸ್ವತಃ ಶೇಷದೇವರೇ ಬಂದು ಅನುಗ್ರಹ ಮಾಡುತ್ತಿದ್ರು ಅಂತ ಅವರ ಮಹಾತ್ಮೆಯಲ್ಲಿ ನಾವು ಕಾಣ್ತೀವಿ. ಇನ್ನು ಇವರು ಸಂಚಾರ ಮಾಡ್ತಾ ಎಲ್ಲ ಊರುಗಳನ್ನ ಸಂಚಾರ ಮಾಡ್ತಾ ಬಂದಿದ್ದಾರೆ. ಸಂಚಾರ ಮಾಡ್ತಾ ಬಂದಂತಹ ಸಂದರ್ಭದಲ್ಲಿ ತಿರುಪತಿ ಕ್ಷೇತ್ರಕ್ಕೆ ಬಂದಾಗ ಪಾಪನಾಶಿನಿ ತಿರುಪತಿಯಲ್ಲಿ ಮೂರು ಧಾರೆಯಾಗಿ ಹರಿತಾ ಇತ್ತು, ಒಂದೇ ಆಗಿತ್ತಂತೆ. ಇವರು ಯಾವಾಗ ಬಂದ್ರೋ ಇವರ ತಪಪ್ರಭಾವದಿಂದ ಮತ್ತೆ ಮೂರಾಗಿ ಹರಿದಕ್ಕೆ ಪ್ರಾರಂಭ ಆಯಿತಂತೆ. ಪೂರ್ಣ ಪ್ರಮಾಣದಲ್ಲಿ ನೀರು ಸುಳಿಯತೊಡಗಿತು. ಆ ಸಂದರ್ಭದಲ್ಲಿ ಶ್ರೀಗಳವರು ಅನೇಕ ಪೂಜೆಗಳನ್ನೆಲ್ಲ ಮುಗಿಸಿ ವಿಶೇಷವಾಗಿ ಅಲ್ಲಿಂದ ಹೊರಟರಂತೆ. ಹೀಗೆ ಅವರ ತಪೋ ಮಹಿಮೆಯನ್ನ ನಾವು ಕಾಣ್ತಾ ಇದ್ದೀವಿ. ಇನ್ನು ಆರಣಿ ಕ್ಷೇತ್ರಕ್ಕೆ ಸ್ವಾಮಿಗಳವರು ದಿಗ್ವಿಜಯ ಮಾಡದಂತಹ ಸಂದರ್ಭದಲ್ಲಿ ಭೀಕರವಾಗಿರುವಂತಹ ಒಂದು ಕ್ಷಾಮ, ಜನ ಎಲ್ಲ ಬಹಳ ಕಷ್ಟಪಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ಆ ಸಂಸ್ಥಾನವನ್ನ ರಕ್ಷಣೆ ಮಾಡಿ ಅಲ್ಲಿ ಅನ್ನೋದಕವನ್ನ ನೀಡಿರುವಂತಹ ವಿಶೇಷವಾದ ತಪಪ್ರಭಾವ ಸತ್ಯಧರ್ಮ ತೀರ್ಥರಲ್ಲಿ ನಾವು ಕಾಣ್ತೀವಿ. ಇನ್ನು ಹೊಳೆಹೊನ್ನೂರಿನಲ್ಲಿ ಇದ್ದಾಗ ಒಂದ್ಸಾರೆ ರುದ್ರದೇವರು ಸ್ಮಾರ್ತ ಬ್ರಾಹ್ಮಣನ ವೇಷದಲ್ಲಿ ಶ್ರೀಗಳವರಿಗೆ ದರ್ಶನವನ್ನು ಕೊಟ್ಟಿದ್ದಾರೆ, ಅವರ ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾರೆ. ಬ್ರಾಹ್ಮಣ ಅಲ್ಲಿಯ ಎಲ್ಲ ಆದ ಮೇಲೆ ಪಂಚೆ ಧೋತ್ರ ವಿಶೇಷವಾಗಿ ಮಾನ ಮರ್ಯಾದೆಗಳನ್ನು ಮಾಡಿದ್ದಾರೆ. ಆ ಬ್ರಾಹ್ಮಣ ಶಿವಾಲಯಕ್ಕೆ ಹೋಗಿ ಅಲ್ಲಿ ಅದೃಶ್ಯನಾಗಿದ್ದಾನೆ. ಜನರೆಲ್ಲ ಕುತೂಹಲದಿಂದ ಅಲ್ಲಿ ಏನಾಗ್ತಾ ಇದೆ ನೋಡ ಅಂತ ಹಿಂಬಾಲಿಸಿ ಬಂದಾಗ ಶ್ರೀಗಳವರು ಕೊಟ್ಟಿರುವಂತಹ ಬ್ರಾಹ್ಮಣನಿಗಿದ್ದಂತಹ ಪಂಚೆ ಶಾಲು ಎಲ್ಲ ವಸ್ತುಗಳು ಶಿವಲಿಂಗದಲ್ಲಿ ಮೇಲೆ ಇದ್ದಿದ್ದನ್ನು ನೋಡಿದ್ದಾರೆ. ಈಶ್ವರ ಅಂದ್ರೆ ರುದ್ರಾಂತರ್ಗತ ನರಸಿಂಹದೇವರನ್ನ ವಿಶೇಷವಾಗಿ ಸ್ತೋತ್ರ ಮಾಡದಂಥವರು. ಹಾಗಾಗಿ ಈ ಒಂದು ಮಹಾಮಹಿಮೆಯನ್ನ ನಾವು ಎಲ್ಲೂ ಕಾಣಬಹುದು. ಇನ್ನು ಅವರ ಅದ್ಭುತವಾದ ಒಂದು ವ್ಯಾಖ್ಯಾನ ಶೈಲಿ, ಅವರು ಸ್ತೋತ್ರ ಮಾಡಿರುವಂತಹ ಎಲ್ಲ ಸ್ತೋತ್ರಗಳಲ್ಲೇ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಹಲವಾರು ಸ್ತೋತ್ರಗಳನ್ನು ಮಾಡಿಕೊಟ್ಟಿದ್ದಾರೆ, ಅದರಲ್ಲಿ ಗಂಗಾಲಹರಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಸ್ತೋತ್ರ. ಭಾಗವತ ಟಿಪ್ಪಣಿ ಬರೆದಿಕೊಟ್ಟಿರುವಂಥವರು. ಒಂದೆರಡು ಅವರ ವ್ಯಾಖ್ಯಾನ ಶೈಲಿಯನ್ನು ನೋಡೋದಾದ್ರೆ, ಶಿಖರಣಿ ವೃತ್ತದಲ್ಲಿ ಇದನ್ನು ಬರೆದಿದ್ದಾರೆ ಅದ್ಭುತವಾಗಿ ಗಂಗಾಲಹರಿಯನ್ನ. ಈ ಗಂಗಾಲಹರಿಯ ಒಂದೊಂದು ಶ್ಲೋಕವನ್ನ ಇಡೀ ಗಂಗಾಲಹರಿ ಹೇಳಬೇಕು ಅಂದ್ರೆ ತುಂಬಾ ವಿಸ್ತಾರವಾಗಿರುವಂಥದ್ದು. ಪ್ರಾಸಬದ್ಧವಾಗಿ ಬರೆದುಕೊಟ್ಟಿದ್ದಾರೆ ಶಿಖರಣಿ ವೃತ್ತ. ಶಿಖರದಿಂದ ನೀರು ನದಿ ಹೇಗೆ ಹರಿಯುತ್ತದೋ, ಆ ಬೀಳುವಂತಹ ಸಂದರ್ಭದಲ್ಲಿ ಹೇಗೆ ಶಬ್ದವನ್ನು ಮಾಡುತ್ತದೋ ಆ ರೀತಿಯಲ್ಲಿ ಈ ಸ್ತೋತ್ರವನ್ನು ಮಾಡಿದ್ದಾರೆ. ಗಂಗಾ ಜನಕನಾಗಿರುವಂತಹ ತ್ರಿವಿಕ್ರಮನ ಸ್ತೋತ್ರವೂ ಹೌದು. ಭವೇ ತೀರೇ ತೀರೇ ಸುಘಟಯ ಕುಟೀರೇ ನಿವಸತಿಂ ಲಸನ್ ನೀರೇ ನೀರೇ ಜನ ದುರಿತ ದೂರಿ ಕೃತರುಚಿಂ. ಸುಂದರವಾಗಿರುವಂತಹ ಪದ್ಯಗಳ ಒಂದು ಒಂದು ವರ್ಣನೆಯನ್ನ ನಾವು ಕಾಣ್ತೀವಿ. ಅಯೇ ಗಂಗೋ, ಆ ಗಂಗೆಗೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಅಯೇ ಗಂಗೋ ತುಂಗೆ ಜಲಧಿಲನೇ ವಿಷ್ಣು ನಖಜೆ, ವಿಷ್ಣುವಿನ ಪಾದದಿಂದ ಬಂದಿರುವಂಥವಳು. ನ ಭೋಗೆ ಭೋಗೇ ತೇ ಸ್ವರ ಪಗ ಇಲಾಲಂಕೃತಿ ಕೃತೇ ವಿದೇ ದೇವಿ ಸ್ಯಾಮೇ ಮುದ ಇತಿ ವದನ್ಮಾತರ ನಿಶಂ ಸ್ಮರನ್ ಗಾಯನ್ ನೃತ್ಯ. ಬಹಳ ಸುಂದರವಾದ ಪದ್ಯಗಳ ಒಂದು ವರ್ಣನೆ. ಎಷ್ಟು ವಿನಯ ಅವರಲ್ಲಿ ಅಂದ್ರೆ ಕೊನೆಗೆ ಹೇಳ್ತಾರೆ ಪದ್ಯದಲ್ಲಿ, ನವಾನು ಪ್ರಾಸೋ ಯತ್ಸು ಪದ ಪದವೀನಾ ಪಿಚರಸೋ ನವಾಲಂಕಾರೋ ಸ್ಯಾಂ ಫಣಿರಿತಿರಪಿ ವಾಣಿತ ಸಮ ತಥಾಪೀಯಂ ಯತ್ ಶ್ರೀ ಹರಿಚರಣಜಾ ಸ್ತೋತ್ರ ಲಹರಿ ಛಲದ್ಧರ್ಯಾಹ್ವಾಡ್ಯಾ ಯತಿ ವಿರಚಿತೇಸ್ತು ರುಚಿತ. ಈ ಪದ್ಯಗಳಲ್ಲಿ ಪ್ರಾಸ ಇಲ್ಲ, ಒಳ್ಳೆ ಪದ ಲಾಲಿತ್ಯ ಇಲ್ಲ, ಅಲಂಕಾರ ಇಲ್ಲ, ಎಲ್ಲ ಇಲ್ಲ ಇಲ್ಲ ಅಂತಾರೆ. ಅಂದ್ರೆ ಅರ್ಥ ಎಲ್ಲ ಇದೆ ಅಂತ. ದೊಡ್ಡವರ ವಿನಯ ಈ ಪದ್ಯದಲ್ಲಿ ನಾವು ಕಾಣಬಹುದು. ಹಾಗೆ ಅತ್ಯದ್ಭುತವಾದ ಸ್ತೋತ್ರಗಳ ಪರಂಪರೆಯನ್ನ ನಾನೀಗ ಹೇಳದ ಹಾಗೆ ಹಲವಾರು ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿರುವಂಥವರು. ಇನ್ನು ವಾದಿರಾಜರ ಸ್ತೋತ್ರವನ್ನು ಮಾಡಿದ್ದಾರೆ, ಹಿತೋಪದೇಶವನ್ನು ಮಾಡಿದ್ದಾರೆ. ಇನ್ನು ಅವರ ವ್ಯಾಖ್ಯಾನ ಶೈಲಿಯನ್ನ ನೋಡೋದಾದ್ರೆ ಒಂದೆರಡು ಅವರ ಒಂದು ಅದ್ಭುತವಾದ ಶೈಲಿಯನ್ನು ನೋಡೋದಾದ್ರೆ,
ಮೊದಲನೇದಾಗಿ ಒಂದು ಸಾರೆ ತುಂಬಿದ ಸಭೆ, ತುಂಬಿದ ಸಭೆಯಲ್ಲಿ ಒಂದು ಮಾತನ್ನ ಹೇಳಿದರಂತೆ. ಅತ್ಯಾಶ್ಚರ್ಯಮಿದಂ ಲೋಕೆ ವಾರಿಣ ವಾರಿ ಶಿಷ್ಯತಿ. ಇದ್ದಕ್ಕಿದ್ದ ಹಾಗೆ ಸಭೆ ನಿಶಬ್ದ ಆಗಿ ಬಿಡ್ತು. ಅಲ್ರಿ, ನೀರಿಂದ ನೀರು ಒಣಗೋದು ಅಂದ್ರೆ ಹೇಗೆ? ಅತ್ಯಾಶ್ಚರ್ಯಮಿದಂ ಲೋಕೆ ವಾರಿಣ ವಾರಿ ಶಿಷ್ಯತಿ. ಎಲ್ಲ ಜನರಿಗೆ ಆಶ್ಚರ್ಯ. ಬಿಸಿಲಿನಿಂದ ನೀರು ಒಣಗೋದು ನಾವು ಕೇಳಿದ್ದೀವಿ, ಗಾಳಿ ಬಂದು ಒಣಗೋಗೋದು ನೋಡಿದ್ದೀವಿ, ಅಗ್ನಿಯಿಂದ ಒಣಗೋಗೋದು ನೋಡಿದ್ದೀವಿ. ಇದು ಒಂಥರ ವಿಚಿತ್ರವಾಗಿದೆ ಅಲ್ಲ ಅಂದ್ರೆ, ಸತ್ಯಧರ್ಮ ತೀರ್ಥರ ಅದ್ಭುತವಾದ ಸುಭಾಷಿತಗಳಲ್ಲಿ ಬಂದಿರುವಂಥದ್ದಿದು. ಅತ್ಯಾಶ್ಚರ್ಯಮಿದಂ ಲೋಕೆ ವಾರಿಣ ವಾರಿ ಶಿಷ್ಯತಿ. ಎಲ್ರಿಗೂ ಆಶ್ಚರ್ಯ. ಕೊನೆಗೆ ಸ್ವಾಮಿಗಳನ್ನೇ ಕೇಳಿದ್ರಂತೆ, ಸ್ವಾಮಿ ನೀವೇ ಹೇಳಿಬಿಡ್ರಿ, ಇದಕ್ಕೆ ನಮಗೆ ಉತ್ತರ ಗೊತ್ತಾಗ್ತಾ ಇಲ್ಲ. ಆಗ ಹೇಳಿದ್ರಂತೆ, ಅತ್ಯಾಶ್ಚರ್ಯಮಿದಂ ಲೋಕೆ ವಾರಿಣ ವಾರಿ ಶಿಷ್ಯತಿ. ಇದಕ್ಕೇನರ್ಥ ಮುಂದೆ ಹೇಳ್ತಾರೆ, ಗುರುವೋಃ ಪಾದೋದಕೇ ನೈವ ಭವಸಿಂಧುರು ವಿಶಿಷ್ಯತಿ. ಗುರುಗಳ ಪಾದೋದಕ ಏನಿದೆ ಅಲ್ಲ, ಅದರಿಂದ ಈ ಭವಸಿಂಧು, ಅದು ನೀರೇ ಇದು ನೀರೇ, ಅದು ಈ ನೀರಿನಿಂದ ಒಣಗೋಗ್ತದಪ್ಪ. ಗುರುಪಾದೋದಕ ಜಲದಿಂದ ಭವಸಿಂಧು ಒಣಗಿ ಹೋಗ್ತದೆ ಅಂತ ಹೇಳಿದರಂತೆ. ಅಂದ್ರೆ ಅವರ ಒಂದು ಅದ್ಭುತವಾದ ಒಂದು ವ್ಯಾಖ್ಯಾನ ಶೈಲಿ, ಅದ್ಭುತವಾದ ಒಂದು ಮಾತುಗಾರಿಕೆಯನ್ನು ನಾವಿಲ್ಲಿ ಕಾಣಬಹುದು. ಇನ್ನೂ ಒಂದು ಮಾತು ಹೇಳಿದ್ದಾರೆ, ಈ ಶ್ಲೋಕದಲ್ಲಿ ಇಡೀ ಸುಂದರಕಾಂಡವನ್ನು ತೋರಿಸಿದ್ದಾರೆ. ಒಂದೇ ಒಂದು ಶ್ಲೋಕ, ಈ ಸುಂದರಕಾಂಡವನ್ನು ನಾವು ಇದರಲ್ಲಿ ಚಿಂತನೆಯನ್ನು ಮಾಡಬಹುದು. ಚತುರ್ಥಜಃ ಪಂಚಮಗೋ ದೃಷ್ಟ್ವಾತು ಪ್ರಥಮಾತ್ಮಜಾಂ ತೃತೀಯಂ ತತ್ರ ನಿಕ್ಷಿಪ್ಯ ದ್ವಿತೀಯಂ ತ್ವತರತ ಪುನಃ. ಇಷ್ಟೇ ಶ್ಲೋಕ, ಬಹಳ ಸುಂದರವಾಗಿ ಸಣ್ಣದಾಗಿರುವಂಥದ್ದು, ಆದರೆ ಅರ್ಥದಲ್ಲಿ ವಿಸ್ತಾರವಾಗಿರುವಂಥದ್ದು. ಇಡೀ ಸುಂದರಕಾಂಡವನ್ನ ಈ ಶ್ಲೋಕದಲ್ಲಿ ತೋರಿಸಿದ್ದಾರೆ. ಚತುರ್ಥಜಃ, ಐದು ಪಂಚಭೂತಾತ್ಮಕವಾಗಿರುವಂಥದ್ದು ಈ ಪ್ರಪಂಚ, ಅದರಲ್ಲಿ ಚತುರ್ಥ ಪೃಥಿವಿ ಅಗ್ನಿ ಜಲ ವಾಯು ಆಕಾಶ, ಈ ಎಲ್ಲ ಪಂಚಭೂತಾತ್ಮಗಳಲ್ಲಿ ನಾಲ್ಕನೇದಾಗಿರುವಂಥದ್ದು ಯಾವುದು? ಅದು ವಾಯು. ಆ ವಾಯುವಿನಿಂದ ಜನಿಸಿರುವಂತಹ ಹನುಮಂತ. ಪಂಚಮಗ ಅಂದ್ರೆ ಐದನೇದಾಗಿರುವಂತಹ ಆಕಾಶದಲ್ಲಿ ಹಾರಿ, ಪ್ರಥಮಾತ್ಮಜಾಂ, ಪ್ರಥಮ ಅಂದ್ರೆ ಮೊದಲನೇದಾಗಿರುವಂಥದ್ದು ಪೃಥಿವಿ, ಪೃಥಿವಿಯಲ್ಲಿ ಅವತಾರ ಮಾಡಿರುವಂತಹ ಪೃಥಿವಿಯ ಮಗಳಾಗಿರುವಂತಹ ಸೀತಾದೇವಿಯನ್ನ ದೃಷ್ಟ್ವಾತು ಅವಳನ್ನ ಕಂಡು, ತೃತೀಯಂ ಪಂಚಭೂತಾತ್ಮಕದಲ್ಲಿ ಮೂರನೇದಾಗಿರುವಂತಹ ತೃತೀಯಂ ಅಂದ್ರೆ ಅಗ್ನಿಯನ್ನ ಅಲ್ಲಿ ಇಟ್ಟು, ತತ್ರ ಆ ಲಂಕೆಯಲ್ಲಿ ಇಟ್ಟು ನಿಕ್ಷಿಪ್ಯ, ಪುನಃ ಏನ್ ಮಾಡ್ದ ಮರಳಿ, ದ್ವಿತೀಯಂ ಎರಡನೇದಾಗಿರುವಂತಹ ಅಪ ಅಂದ್ರೆ ಸಮುದ್ರವನ್ನ ದಾಟಿ, ಅತರತು ದಾಟಿ ಬಂದ. ಇದರಲ್ಲಿ ಒಂದು ಶಬ್ದವನ್ನಿಟ್ಟಿದ್ದಾರೆ, ತೂ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಅಂದ್ರೆ ಚತುರ್ಥಜಃ ಪಂಚಮಗೋ ದೃಷ್ಟ್ವಾತು ಪ್ರಥಮಾತ್ಮಜಾಂ ತೃತೀಯಂ ತತ್ರ ನಿಕ್ಷಿಪ್ಯ ದ್ವಿತೀಯಂ ತ್ವತರತಃ ಪುನಃ. ತೂ ಅನ್ನೋ ಶಬ್ದದಿಂದ ಇಲ್ಲಿ ಏನ್ ತೋರಿಸಿದ್ದಾರೆ ಅಂದ್ರೆ, ಸೀತಾದೇವಿಯಲ್ಲ ಸೀತಾಕೃತಿ, ಹನುಮಂತ ದೇವರಿಗೆ ಗೊತ್ತಿರುವಂಥದ್ದೇ, ಸರ್ವಜ್ಞರಾಗಿರುವಂಥವ್ರು ಅಂದ್ರೆ ವಾಯುಪುತ್ರನಾಗಿರುವಂತಹ ಹನುಮಂತ ಗಗನ ಮಾರ್ಗದಲ್ಲಿ ಸಾಗಿ ಲಂಕೆಯಲ್ಲಿ ಭೂಮಿಪುತ್ರಿಯಾದ ಸೀತಾದೇವಿಯನ್ನ ಕಂಡು ಅಲ್ಲಿ ಬೆಂಕಿಯನ್ನಿಟ್ಟು ಮರಳಿ ಸಾಗರವನ್ನ ದಾಟಿ ಬಂದಿದ್ದಾನೆ ಅನ್ನೋದು ಈ ಶ್ಲೋಕದ ತಾತ್ಪರ್ಯ. ಇನ್ನು ಒಂದು ಸಾರೆ ಯಾವಾಗಲೂ ಬಂದು ಮಠದಲ್ಲಿ ಗ್ರಾಮಾಧಿಕಾರಿಗಳು ಹಿಂದೆಲ್ಲ ಇರ್ತಿದ್ರು, ಈಗೇನು ಅಕೌಂಟೆಂಟ್ಸ್ ಅಂತ ನಾವೇನು ಹೇಳ್ತೀವಲ್ಲ, ವಿಲೇಜ್ ಅಕೌಂಟೆಂಟ್ಸ್ ಅಂತ. ಹಾಗೆ ಆಗಿನ ಕಾಲದಲ್ಲಿ ಇದ್ದಂತಹ ಗ್ರಾಮಾಧಿಕಾರಿಗಳು ಬಹಳಷ್ಟು ಹಣವನ್ನು ತಿಂದಿದ್ದಾರೆ ಹಾಗೆ ಹೀಗೆ ಅಂತ ಎಲ್ಲರೂ ಬಂದು ಸ್ವಾಮಿಗಳ ಮುಂದೆ ಹೇಳೋರಂತೆ. ಆಗ ಒಂದು ಸಾರೆ ಎಲ್ಲ ಸಭೆಯನ್ನ ಕರೆದು ಒಂದು ಮಾತು ಹೇಳಿದ್ರಂತೆ ಸ್ವಾಮಿಗಳು, ಗ್ರಾಮಾಧಿಕಾರಿ ಗರ್ಭಸ್ಥೋ ಮಾತೃಮಾಂಸಂ ನ ಖಾದತಿ. ಭಾರಿ ಖುಷಿಯಾಗ್ಬಿಡ್ತಂತೆ ಎಲ್ಲರಿಗೂ, ಅಲ್ಲಿ ಕೂತಿರುವಂತವ್ರಿಗೆಲ್ಲರಿಗೂ. ಎಲ್ಲ ಬಂದಿದ್ರು, ಇಲ್ಲ ಬಹಳ ನಮ್ಮ ಗ್ರಾಮಾಧಿಕಾರಿಗಳೇನಿದ್ದಾರಲ್ಲ ತುಂಬಾ ಒಳ್ಳೆಯವರು, ಯಾವತ್ತೂ ಏನನ್ನೂ ತಿನ್ನದೇ ಇದ್ದಂಥವ್ರು, ಯಾವತ್ತೂ ಏನನ್ನೂ
ಹಣವನ್ನ ಸ್ವೀಕಾರ ಮಾಡದೇ ಇದ್ದಂಥವ್ರು. ಕಾರಣ ಏನು ಅಂದ್ರೆ, ಗ್ರಾಮಾಧಿಕಾರಿ ಗರ್ಭಸ್ಥು ಎಷ್ಟು ಒಳ್ಳೆಯವರು ಅಂದ್ರೆ, ಹೊಟ್ಟೆಯಲ್ಲಿದ್ದಾಗ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಮಾತೃ ಮಾಂಸಂ ನಖಾದತಿ, ತಾಯಿಯ ಒಂದು ಮಾಂಸವನ್ನ ತಿನ್ನದೇ ಇದ್ದಂಥವ್ರು. ಯಾಕೆ ಮುಂದೆ ಹೇಳ್ತಾರೆ, ಪಾಪ ಭೀತ್ಯಾನ ಮಂತವ್ಯಂ, ತನ್ನ ತಾಯಿ ನನ್ನನ್ನು ಹಡೆದಿದ್ದಾಳೆ, ಊಟಕ್ಕಾಗಿ ಬೆಳೆದಿದ್ದಾಳೆ, ತಾಯಿ ಮಾಂಸ ತಿಂದ್ರೆ ಪಾಪ ಬರ್ತದೆ ಅನ್ನೋ ಭಯದಿಂದ ಅವರು ಬಿಟ್ಟಿಲ್ಲ. ಮತ್ ಯಾಕೆ ಬಿಟ್ಟಿದ್ದಾರೆ, ತಾಯಿಯ ಮಾಂಸವನ್ನು ತಿನ್ನೋರೇ ಅವರು, ಆದ್ರೆ ಮತ್ ಯಾಕೆ ತಿಂದಿಲ್ಲ ಅಂತ ಕೇಳಿದ್ರೆ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಹಲ್ಲಿರೋದಿಲ್ಲ, ದಂತಹೀನತ್ವ ಹೇತುಕಃ. ತಾಯಿಯ ಹೊಟ್ಟೆಯಲ್ಲಿದ್ದಾಗ ಅಂದ್ರೆ ಇದರ ತಾತ್ಪರ್ಯ ಏನು ಅಂದ್ರೆ, ಇವರ ಮೂಲ ಸ್ವಭಾವ ತಿನ್ನೋದೇ, ತಿನ್ನೋದು ತಿನ್ನೋದು. ಎಷ್ಟು ತಿನ್ನೋದು ಅಂದ್ರೆ, ತಾಯಿಯ ಹೊಟ್ಟೆಯಲ್ಲಿದ್ದಾಗೂ ಇವರು ತಿನ್ನದೆ ಬಿಡ್ತಿದ್ದಿಲ್ಲ, ತಾಯಿಯ ಹೊಟ್ಟೆಯಲ್ಲಿದ್ದಾಗ ಹಲ್ಲಿಲ್ಲಲ್ಲ, ಹಾಗಾಗಿ ಇವರು ತಾಯಿಯ ಮಾಂಸವನ್ನು ತಿಂದಿಲ್ಲ, ಅಷ್ಟು ನೀಚತನ ಮಾಡ್ತಾರೆ ಅಂತ ಅವರು ಶ್ಲೋಕವನ್ನ ಹೇಳಿದ್ರು ಅಂತ ಅವರ ಒಂದು ಇದರಲ್ಲಿ ಕಾಣ್ತೀವಿ. ಇನ್ನು ಹಲವಾರು ಶ್ಲೋಕಗಳನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ಅವರ ಒಂದು ವಾಕ್ಯಾನ ಕೌಶಲವನ್ನು ನಾವು ನೋಡೋದಾದ್ರೆ, ನಕರೋತಿ ಗರ್ಭೇ ನ ದದಾತಿ ವರ್ತತೆ ತಮಾನಯ. ಹೀಗಿದ್ದಕ್ಕಿದ್ದಾಗೆ ಒಂದ್ಸಾರಿ ಶಿಷ್ಯನಿಗೆ ಹೇಳಿದ್ರಂತೆ, ಹೀಗೆ ಹೇಳಿದ್ರೆ ಏನ್ ಗೊತ್ತಾಗತ್ತೆ, ಅದಕ್ಕೆ ಹೇಳಿದ್ರು ನಕರೋತಿ ಗರ್ಭೇ, ಮಾಡದಲ್ಲಿ ನ ದದಾತಿ ಕೊಡ ಇದೆ, ಆ ತಮಾನಯ ಅದನ್ನ ತೆಗೆದುಕೊಂಬಾ ಅಂತ ಹೇಳಬೇಕಾಗಿದೆ. ಅದನ್ನು ಹೀಗೆ ಒಗಟಾಗಿ ಹೇಳಿದ್ರಂತೆ. ಅಂದ್ರೆ ಅವರ ಒಂದು ಮಾತಿನ ಶೈಲಿ ಅತ್ಯದ್ಭುತವಾಗಿರುವಂಥದ್ದು. ಎಷ್ಟು ಹೇಳಿದ್ರೂ ಅವರ ಮಹಾಮಹಿಮೆ ಮುಗಿಲಾರದ್ದು. ಮುಂದೆ ಹೊಳೆಹೊನ್ನೂರು ಅಂತ ನಾನೀಗ ಹೇಳಿದ್ನಲ್ಲ, ಆ ಹೊಳೆಹೊನ್ನೂರು ಕ್ಷೇತ್ರ ಭದ್ರಾ ತೀರದ ಒಂದು ಗ್ರಾಮ, ಒಳ್ಳೆ ಪ್ರಕೃತಿ ಸೌಂದರ್ಯದಿಂದ ಕೂಡಿರುವಂಥದ್ದು. ಇನ್ನು ವಿಶೇಷವಾಗಿ ಈ ಕೂಡ್ಲಿ ಕ್ಷೇತ್ರ ಅಂತ ಇದೆ ಈ ಹೊಳೆಹೊನ್ನೂರಿನಿಂದ 2 ಕಿಲೋಮೀಟರ್ ದೂರದಲ್ಲಿ, ಅಲ್ಲಿ ತುಂಗಾ ಮತ್ತು ಭದ್ರಾ ನದಿ ಸಂಗಮ ಆಗುವಂಥದ್ದು. ಆ ಪ್ರದೇಶದಲ್ಲಿ ಇವರು ವೃಂದಾವನವನ್ನ ಪ್ರವೇಶ ಮಾಡಿದ್ದಾರೆ. ಅವರ ಮೂಲ ವೃಂದಾವನದ ಒಂದು ವಿಶೇಷತೆ, ಇವರ ವೃಂದಾವನದಲ್ಲಿ ಜಯತೀರ್ಥರು, ವಾದರಾಜ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ಸತ್ಯಬೋಧ ತೀರ್ಥರು, ಸತ್ಯಸಂಧ ತೀರ್ಥರು ಒಂದಂಶದಿಂದ ಇದ್ದಾರೆ ಅನ್ನುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸತ್ಯಧರ್ಮ ತೀರ್ಥರು ರುದ್ರದೇವರ ವಿಶೇಷ ಅನುಗ್ರಹವನ್ನು ಪಡೆದವರು. ಎಷ್ಟರ ಮಟ್ಟಿಗೆ ಅಂದ್ರೆ, ವೃಂದಾವನದ ಮುಂದೆ ಗಂಗಾ ಬರ್ತಿತ್ತು ಅಂತ ಹೇಳ್ತಾರೆ. ಈಗ ಆ ಗಂಗೆಯ ಜಾಗದಲ್ಲಿ ಶಿವಲಿಂಗ ಉದ್ಭವ ಆಗೋದನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತೂ ಹೋಗಿ ನೀವು ನೋಡಬಹುದು, ಅಷ್ಟು ಮಹಾಮಹಿಮೋಪೇತನಾಗಿರುವಂತವರು ಸತ್ಯಧರ್ಮ ತೀರ್ಥರು, ವಿಶೇಷವಾಗಿ ರುದ್ರದೇವರ ಅನುಗ್ರಹವನ್ನು ಪಡೆದಂಥವರು. ಇಲ್ಲಿ ಒಂದು ನಾವು ಚೆನ್ನಾಗಿ ಗಮನಿಸಬೇಕಾಗಿರುವಂಥದ್ದು, ಸತ್ಯಧರ್ಮ ತೀರ್ಥರು ಮಹಾವೈರಾಗ್ಯ ನಿಧಿಗಳು. ಅಪರೂಪಕ್ಕ ಒಂದು ಸಾರೆ ಇಂತಹ ಜ್ಞಾನಿಗಳು ಭೂಮಿಯಲ್ಲಿ ಅವತಾರವನ್ನು ಮಾಡ್ತಾರಪ್ಪ. ವಿದ್ವತ್ತು, ವಿನಯ, ವೈರಾಗ್ಯ, ತಪಶಕ್ತಿ, ಸಜ್ಜನಿಕೆ, ವಿಶೇಷವಾಗಿ ಹರಿವಾಯು ಗುರುಗಳಲ್ಲಿ, ಆಚಾರ್ಯರಲ್ಲಿ, ಜೈತೀರ್ಥರಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಮಾಡದಂಥವರು. ತಪೋನಿಧಿಗಳಾಗಿರುವಂತಹ ಸತ್ಯಬೋಧ ತೀರ್ಥರು, ಸತ್ಯಸಂಧ ತೀರ್ಥರ ನಿಕಟ ಸಂಪರ್ಕವನ್ನು ಹೊಂದಿದಂಥವರು ಪೂರ್ವಾಶ್ರಮದಲ್ಲಿ, ವಿಶೇಷವಾಗಿ ನಮ್ಮ ಸತ್ಯಧರ್ಮ ತೀರ್ಥರು. ಆದರ್ಶ ಜೀವನವನ್ನು ಮಾಡದಂಥವರು ದಿವಾನ್ ಪೂರ್ಣಯ್ಯ, ವಿಶೇಷವಾಗಿ ಇವರ ದಾಸಾನುದಾಸನಾಗಿರುವಂಥವನು, ವಿಶೇಷವಾಗಿ ಅವರಿಂದ ಅನುಗ್ರಹವನ್ನು ಪಡೆದಂಥವನು. ಧರ್ಮಕ್ಷೇತ್ರವಾದಂತಹ ಹೊಳೆನರಸೀಪುರದಲ್ಲಿ ಇವರು ವಿಶೇಷವಾಗಿ ವಾಸ್ತವ್ಯವನ್ನು ಮಾಡದಂಥವರು. ಗ್ರಂಥಕಾರರಾಗಿ ಅಂತೂ ವಿಶೇಷವಾಗಿ ಸೇವೆಯನ್ನು ಮಾಡಿದ್ದಾರೆ. ಅಗ್ರಮಾನ್ಯ ಟೀಕಾಕಾರರು, ಗ್ರಂಥಕಾರರು ಅಂತ ಇವರನ್ನು ನಾವು ಕರಿತೀವಿ. 19ನೇ ಶತಮಾನದಲ್ಲಿ ವಿಶೇಷವಾಗಿ ಗ್ರಂಥಗಳನ್ನು ಬರೆದುಕೊಟ್ಟಿದ್ದಾರೆ. ನಾನೀಗ ಹೇಳದ ಹಾಗೆ ಗಂಗಾಧಾರಿ ಮತ್ತು ಭಾಗವತ ಟಿಪ್ಪಣಿ ಆಗಿರಬಹುದು, ಎಲ್ಲ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಅಂತಹ ಮಹಾಜ್ಞಾನಿಗಳಾಗಿರುವಂತಹ ಭಾಗೀರಥಿ ಯದಗ್ರೇ ಭೂತ್ ಶಂಭುರ್ಭಾತಿ ಯದಗ್ರದಃ ತಾನ್ ವಂದೇ ಸತ್ಯಧರ್ಮಾಖ್ಯಾನ್ ಸುಧಾ ಜೀವನ ಪಾವನಾನ್ ಅಂತ ಹೇಳದ ಹಾಗೆ ಭಕ್ತಿಯಿಂದ ಅವರ ಸ್ಮರಣೆಯನ್ನ ಮಾಡೋಣ. ಅವರ ಒಂದು ಸ್ಮರಣೆ ವಿಶೇಷವಾಗಿ ಅವರ ಗ್ರಂಥದಲ್ಲಿ ನಾವು ಕಾಣ್ತೀವಿ.
ಐವತ್ತು ಅರವತ್ತು ಅರ್ಥಗಳನ್ನ ನಾವೇ ಹೇಳ್ತಾ ಇದ್ದೀವಿ ಅಂದ ಮೇಲೆ ಸತ್ಯಧರ್ಮರ ತೀರ್ಥರು ಹೇಳ್ತಾರೆ ಎಷ್ಟು ಅವರಿಗೆ ವಿಶೇಷವಾಗಿ ಶ್ರೀಮದ್ ಆಚಾರ್ಯ ಅನುಗ್ರಹ ಅಂದ್ರೆ ನಾವೇ ಐವತ್ತು ಅರವತ್ತು ಒಂದೊಂದು ಶಬ್ದಕ್ಕೆ ಅರ್ಥವನ್ನ ಹೇಳ್ತೀವಿ ಅಂದ ಮೇಲೆ ಶ್ರೀಮದಾಚಾರ್ಯರು ವಿಶ್ವ ಅನ್ನೋ ಶಬ್ದಕ್ಕೆ ನೂರು ಅರ್ಥ ಹೇಳಿದ್ದೇನು ದೊಡ್ಡದಲ್ಲ. ಅವರು ಸಾವಿರ ಅರ್ಥ ಹೇಳುವಂತಹ ಶಕ್ತಿ ಸಾಮರ್ಥ್ಯ ಅವರಲ್ಲಿದೆ. ಅವರ ಅನುಗ್ರಹದಿಂದ, ಟೀಕಾಚಾರ್ಯರ ಅನುಗ್ರಹದಿಂದ ನಾವೇ ಅಷ್ಟು ಅರ್ಥವನ್ನು ಹೇಳ್ತಾ ಇದ್ದೀವಿ ಅಂತ ಹೇಳ್ಕೊಂತಾರೆ. ಅಂದ್ರೆ ಅಷ್ಟು ದ್ವೈತ ಮತದ ಪ್ರಚಾರವನ್ನು ಮಾಡಿದಂಥವರು. ಮುಂದೆ ಸತ್ಯಂಗ ಸಂಕಲ್ಪ ತೀರ್ಥರಿಗೆ ಆಶ್ರಮವನ್ನು ನೀಡಿ ನಾನೀಗ ಹೇಳದಾಗೆ ಹೊಳೆಹೊನ್ನೂರು ಕ್ಷೇತ್ರದಲ್ಲಿ ವೃಂದಾವನವನ್ನು ಪ್ರವೇಶ ಮಾಡಿದ್ದಾರೆ. ಅವರ ಆರಾಧನೆ ಇವತ್ತು, ವಿಶೇಷವಾಗಿ ಅವರ ಸ್ಮರಣೆಯನ್ನು ಮಾಡುವಂಥದ್ದು ನಮ್ಮ ಎಲ್ಲ ಪಾಪಗಳ ಪರಿಹಾರ. ವಿಶೇಷವಾಗಿ ಅವರಲ್ಲಿ ಪ್ರಾರ್ಥನೆ ಮಾಡೋಣ. ಅವರ ಗ್ರಂಥಗಳನ್ನ, ಆಚಾರ್ಯರ ಗ್ರಂಥಗಳನ್ನ ಓದುವಂತಹ ಭಾಗ್ಯವನ್ನ ಸತ್ಯಧರ್ಮ ತೀರ್ಥರು ನಮಗೆ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ.